ನಿಮ್ಮ ಹೆಸರಿಗೆ ನನ್ನ ಕವನವನ್ನು ಹೇಳೋ ಪ್ರಯತ್ನ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀವಿ. ಸೊ 10 ಹೆಸರಿಗೆ ವಿಡಿಯೋನ ಫುಲ್ ನೋಡಿ. ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿನ ಕವನ ಬರುತ್ತೆ. ವಿಡಿಯೋ ಫುಲ್ ನೋಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿದರೆ ಮಾತ್ರ ಮುಂದಿನ ವಿಡಿಯೋಗೆ ನಿಮಗೆ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಫುಲ್ ನೋಡಿ. ನಿಮ್ಮ ಹೆಸರು ಬರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಬಂದು ಅನುಷ್ಕಾ ಅಂತ. ಸೊ ಅನುಷ್ಕಾ ಅವರು ಕಮೆಂಟ್ ಮಾಡಿದರೆ ಅನುಷ್ಕಾ ಅವ್ರ ಬಗ್ಗೆ ಒಂದು ಕವನ. ಎಂದಿಗೂ ಬೆಳಗುತ್ತಲಿರಲಿ ನಿಮ್ಮ ಭವಿಷ್ಯ, ಸಾಧಿಸಿ ಜಯಬೇರಿ ಬಾರಿಸಿ ಲಕ್ಷ ಲಕ್ಷ, ಅನುಕ್ಷಣವೂ ಖುಷಿಯಾಗಿರಿ ನೀವು ಅನುಷ್ಕಾ. ಸೊ ಅನುಷ್ಕಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಮ್ರತಾ ಅಂತ. ಸೊ ನಮ್ರತಾ ಅವರು ಕಮೆಂಟ್ ಮಾಡಿದರೆ ನಮ್ರತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಬಯಸುವರಿ ನೀವು ಹಿತ, ನಿಮ್ಮ ಬದುಕಾಗಲಿ ಖುಷಿಯ ಅಂಶಗಳು ತುಂಬಿದ ಚರಿತ, ಸದಾ ನಗುತ್ತಲಿರಿ ನೀವು ನಮ್ರತಾ. ಸೊ ನಮ್ರತಾ ಅವರು ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರತೀಕ್ಷಾ ಅಂತ. ಸೊ ಪ್ರತೀಕ್ಷಾ ಅವರು ಕಮೆಂಟ್ ಮಾಡಿದರೆ ಪ್ರತೀಕ್ಷಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಾಗಲಿ ಎಂದಿಗೂ ಸುರಕ್ಷಾ, ಸದಾ ಇರಲಿ ಹರ್ಷ, ಪ್ರತಿಕ್ಷಣವು ಪ್ರಗತಿ ಸಾಧಿಸಿ ನೀವು ಪ್ರತೀಕ್ಷಾ. ಸೊ ಪ್ರತೀಕ್ಷಾ ಅವರು ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಭೂಷಣ್ ಅಂತ. ಸೊ ಭೂಷಣ್ ಅವರು ಕಮೆಂಟ್ ಮಾಡಿದರೆ ಭೂಷಣ್ ಅವ್ರ ಬಗ್ಗೆ ಒಂದು ಕವನ. ಅನುಕ್ಷಣವೂ ಇರಲಿ ನಿಮ್ಮ ಮನದಲ್ಲಿ ಪ್ರಶಾಂತತೆಯ ತಾಣ, ನಿಮ್ಮ ಮಾತಿನಲ್ಲಿ ಸದಾ ತುಂಬಿದೆ ಧೈರ್ಯದ ಕಣ ಕಣ, ಸದಾ ಸಾಧಿಸುವರೇರಿ ನೀವು ಭೂಷಣ. ಸೊ ಭೂಷಣ್ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಈರಪ್ಪ ಅಂತ. ಸೊ ಈರಪ್ಪ ಅವರು ಕಮೆಂಟ್ ಮಾಡಿದರೆ ಈರಪ್ಪ ಅವ್ರ ಬಗ್ಗೆ ಒಂದು ಕವನ. ನಿಮಗಿಲ್ಲ ಕೆಟ್ಟ ಕೋಪ, ನಿಮ್ಮ ಬದುಕಿನ ಪ್ರತಿ ಆಯಾಮದಲ್ಲೂ ನೀವೇ ಭೂಪ, ಸದಾ ಸಾಧಿಸುವರೇರಿ ಈ ಬದುಕಲ್ಲಿ ನೀವು ಈರಪ್ಪ. ಸೊ ಈರಪ್ಪ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಂಜುಂಡ ಸ್ವಾಮಿ ಅಂತ. ಸೊ ನಂಜುಂಡ ಸ್ವಾಮಿ ಅವರು ಕಮೆಂಟ್ ಮಾಡಿದರೆ ನಂಜುಂಡ ಸ್ವಾಮಿ ಅವ್ರ ಬಗ್ಗೆ ಒಂದು ಕವನ. ನಿಮಿಷ ನಿಮಿಷದಲ್ಲೂ ಖುಷಿಯ ಕ್ಷಣಗಳು ತುಂಬಲಿ, ಸಿಗಲಿ ಸಾರ್ಥಕತೆ ಪ್ರತಿ ಬದುಕಿನ ಕ್ಷಣದಲ್ಲಿ, ಬದುಕಿನ ಕೆಟ್ಟ ಋಣವಾದ ನಂಜೆಲ್ಲ ಹೋಗಿ ಧನಾತ್ಮಕತೆಯ ಮಂಜು ಆವರಿಸಲಿ, ನಂಜುಂಡ ಸ್ವಾಮಿ ಪ್ರತಿ ಕ್ಷಣದಲ್ಲಿ. ಸೊ ನಂಜುಂಡ ಸ್ವಾಮಿ ಅವ್ರ ಬಗ್ಗೆ ಕವನ ಅವರಿಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸದಾಶಿವ ಅಂತ. ಸೊ ಸದಾಶಿವ ಅವರು ಕಮೆಂಟ್ ಮಾಡಿದರೆ ಸದಾಶಿವ ಅವ್ರ ಬಗ್ಗೆ ಒಂದು ಕವನ. ಜೀವನದ ಪ್ರತಿ ಕ್ಷಣಗಳಾಗಲಿ ಖುಷಿ ತುಂಬಿದ ಪರ್ವ, ಎಂದಿಗೂ ನಿಮ್ಮನ್ನು ಕಾಪಾಡಲಿ ಆ ಮಹಾದೇವ, ಸದಾ ಪ್ರಜ್ವಲಿಸಿ ನೀವು ಸದಾಶಿವ. ಸೊ ಸದಾಶಿವ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಐಶ್ವರ್ಯ ಅಂತ. ಸೊ ಐಶ್ವರ್ಯ ಅವರು ಕಮೆಂಟ್ ಮಾಡಿದರೆ ಐಶ್ವರ್ಯ ಅವ್ರ ಬಗ್ಗೆ ಒಂದು ಕವನ. ನೀವು ಮಾಡುವಿರಿ ಸದಾ ಶ್ಲಾಘನೀಯ ಕಾರ್ಯ, ಸಾಧಿಸಿ ಬದುಕಿನಲ್ಲಿ ಮಿನುಗಲು ನಿಮಗೆ ಸಿಗಲಿ ಇನ್ನಷ್ಟು ಧೈರ್ಯ, ಬದುಕಿನಲ್ಲಿ ಖುಷಿ ಇನ್ನೂ ಹೆಚ್ಚಾಗಲಿ ಐಶ್ವರ್ಯ. ಸೊ ಐಶ್ವರ್ಯ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಂಜಿತಾ ಅಂತ. ಸೊ ರಂಜಿತಾ ಅವರು ಕಮೆಂಟ್ ಮಾಡಿದರೆ ರಂಜಿತಾ ಅವ್ರ ಬಗ್ಗೆ ಬಂದು ಕವನ. ರಂಜಿಸಿ ರಾಜನಂತೆ ಮೆರೆದವರ ಅಭಿಮಾನಿ ನೀವು, ನಿಮ್ಮ ಬದುಕಲ್ಲೂ ಸದಾ ಖುಷಿಯ ರಂಗು ಸೇರಲಿ ಎಂದು ಬಯಸುವವರು ನಾವು, ನಿಮ್ಮ ಬದುಕಿನಲ್ಲಿ ಸದಾ ನೆಲೆಸಲಿ ಹಿತ, ಸದಾ ರಾರಾಜಿಸುತ್ತಲಿರಿ ನೀವು ರಂಜಿತಾ. ಸೊ ರಂಜಿತಾ ಅವರ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕೊನೆಯ ಹೆಸರು ಬಂದು ಮೋಹನ್ ಅಂತ. ಸೊ ಮೋಹನ್ ಅವರು ಕಮೆಂಟ್ ಮಾಡಿದರೆ ಮೋಹನ್ ಅವ್ರ ಬಗ್ಗೆ ಒಂದು ಕವನ. ಪರಿಶುದ್ಧವಾದ ನಿಮ್ಮ ಮನ, ಸದಾ ವರ್ಚಸ್ಸಿನ ನಿಮ್ಮ ತನ, ಸದಾ ಬದುಕಿನಲ್ಲಿ ಮೆರೆಯಿರಿ ನೀವು ಮೋಹನ. ಸೊ ಮೋಹನ್ ಅವರೇ ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋದ ಕೆಳಗಡೆ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಇವು 3 ಮಾಡಿದರೆ ಮಾತ್ರ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ, ಸೊ ಯಾರೂ ಬೇಜಾರಾಗಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮಗೂ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ. ಯಾಕಂದರೆ ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ನಾನು ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲರ ಹೆಸರುಗಳಿಗೂ ಕವನ ಪಕ್ಕ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.